ಹರೇ ಕೃಷ್ಣ. ಎಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ರಾಮಾಯಣದಲ್ಲಿ ನಾವೆಲ್ಲ ಕೇಳಿದ್ದೇವೆ ಹೇಗೆ ಶ್ರೀರಾಮಚಂದ್ರನ ವಾನರ ಸೈನ್ಯ ಆ ಸಮುದ್ರವನ್ನು ದಾಟಿ ಲಂಕೆಗೆ ಹೋಗಿದಂತಹ ಲೀಲೆಯನ್ನು ನಾವು ಕೇಳಿದ್ದೇವೆ. ಇದು ತುಂಬ ಅದ್ಭುತವಾದ ಲೀಲೆ. ಎಲ್ಲ ವಾನರರು ಕಲ್ಲನ್ನು ತಗೊಂಡು ಆ ಕಲ್ಲಿನ ಮೇಲೆ ರಾಮನ ನಾಮವನ್ನು ಬರೆದು ಆ ಕಲ್ಲನ್ನು ಸಮುದ್ರದಲ್ಲಿ ಹೆಸ್ದಾಗ ಆ ಕಲ್ಲುಗಳು ತೇಲ್ತಾ ಇತ್ತು ಸಮುದ್ರದಲ್ಲಿ. ಈ ರೀತಿಯಲ್ಲಿ ಅವರು ಒಂದು ಸೇತುವೆಯನ್ನು ಮಾಡಿ, ಕಲ್ಲಿನ ಸೇತುವೆಯನ್ನು ಸಮುದ್ರದ ಮೇಲೆ ಮಾಡಿ ಅದನ್ನು ದಾಟಿ ಲಂಕೆಗೆ ಹೋದರು. ಇದು ತುಂಬ ಅದ್ಭುತವಾದಂತಹ ಒಂದು ಲೀಲೆ. ಆಮೇಲೆ ಶ್ರೀರಾಮನ ಪಟ್ಟಾಭಿಷೇಕ ಆದ ನಂತರ ವಿಭೀಷಣನನ್ನು ಲಂಕೆಯ ರಾಜನನ್ನಾಗಿ ಮಾಡ್ತಾರೆ. ಈ ಕತೆ ಅಷ್ಟು ತಿಳಿದಿರುವಂಥ ಕತೆ ಅಲ್ಲ. ವಿಭೀಷಣನ ಮಂತ್ರಿಗಳು ವಿಭೀಷಣನ ಹತ್ರ ಬಂದು ಅವರ ಒಂದು ಸಂಶಯವನ್ನು ವಿಭೀಷಣನಿಗೆ ವ್ಯಕ್ತಪಡಿಸ್ತಾರೆ. ಏನಪ್ಪ ಅದು ಸಂಶಯ ಅಂದರೆ, ಅವ್ರಿಗೆಲ್ಲ ಆ ವಾನರರು, ಶ್ರೀರಾಮಚಂದ್ರನ ವಾನರ ಸೈನ್ಯ ಹೇಗೆ ಸಮುದ್ರವನ್ನು ದಾಟಿ ಲಂಕೆಗೆ ಹೇಗೆ ಬಂದರು, ಬರೀ ಆ ಕಲ್ಲಿನ ಮೇಲೆ ಒಂದು ರಾಮನ ಹೆಸರನ್ನು ಬರೆದು ಅದರಿಂದ ಒಂದು ಸೇತುವೆಯನ್ನು ಮಾಡಿ ಅದನ್ನು ದಾಟಿ ಲಂಕೆಗೆ ಬಂದ್ರಲ್ಲ ಅನ್ನೋ ಒಂದು ಸಂಶಯ ಅವರಲ್ಲಿತ್ತು. ಹೇಗೆ ಬಂದರು? ಅವಾಗ ವಿಭೀಷಣ ಹೇಳ್ತಾನೆ, ರಾಮನ ನಾಮ ಅತ್ಯಂತ ಶಕ್ತಿಯುತವಾದ ನಾಮ. ಅದನ್ನು ಆ ಮಂತ್ರಿಗಳಿಗೆ ರಾಮನ ನಾಮ ಎಷ್ಟು ಶಕ್ತಿಯುತವಾದ ನಾಮ ಅನ್ನೋದು ತಿಳಿಸ್ಲಿಕ್ಕೆ, ಪ್ರಾಯೋಗಿಕವಾಗಿ ತಿಳಿಸ್ಲಿಕ್ಕೆ ವಿಭೀಷಣ ಏನು ಮಾಡ್ತಾನೆ, ಒಂದು ಎಲೆಯನ್ನು ತಗೊಂಡ್ಬಿಟ್ಟು ಅದರ ಮೇಲೆ ರಾಮನ ನಾಮವನ್ನು ಬರೀತಾನೆ, ರಾಮ ಅಂತ. ನಂತರ ಆ ಎಲೆಯನ್ನು ಮಡಚಿಬಿಟ್ಟು ಮಂತ್ರಿ ಹತ್ರ ಆ ಎಲೆಯನ್ನು ಕೊಡ್ತಾನೆ. ಆಮೇಲೆ ಮಂತ್ರಿ ಹತ್ರ ಹೇಳ್ತಾನೆ, ಈ ಎಲೆಯನ್ನು ತಗೊಂಡು ಸಮುದ್ರದ ಮೇಲೆ ನಡ್ಕೊಂಡು ಹೋಗು ಅಂತ. ಆವಾಗ ಆ ಮಂತ್ರಿ ವಿಭೀಷಣ ಹೇಳ್ದಂಗೆನೆ ಆ ಎಲೆಯನ್ನು ತಗೊಂಡು ಸಮುದ್ರದ ಮೇಲೆ ನಡ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾನೆ, ವಾಸ್ತವವಾಗಿ ನಡ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾನೆ. ಆವಾಗ ಆ ಮಂತ್ರಿಗೆ ಅನ್ಸುತ್ತೆ, ಏನಪ್ಪ ನಾನು ಹೇಗೆ ಸಮುದ್ರದ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀನಲ್ಲ, ಹೇಗೆ ಇದು ಹೇಗೆ ಸಾಧ್ಯ, ಈ ಎಲೆಯಲ್ಲಿ ಏನಿದೆ ಅಂತ ಆ ಎಲೆಯನ್ನು ತೆಗೆದು ನೋಡ್ತಾನೆ. ಎಲೆಯಲ್ಲಿ ತೆಗೆದು ನೋಡಿದಾಗ ರಾಮನ ನಾಮ ಇರುತ್ತೆ. ಆವಾಗ ಅವನಿಗೊಂದು ಸಂಶಯವಾಗುತ್ತೆ, ಏನಪ್ಪ ಈ ಒಂದು ವ್ಯಕ್ತಿಯ ಹೆಸರಿಗೆ ಇಷ್ಟೊಂದು ಶಕ್ತಿ ಇರುತ್ತಾ ಅಂದು ಒಂದು ಅಂತ ಒಂದು ಸಂಶಯ ಬಂದ ತಕ್ಷಣ ಆ ಸಮುದ್ರದ ನೀರು ಅವನನ್ನು ಆವರಿಸಿ ಅವನು ಸಮುದ್ರದಲ್ಲಿ ಮುಳುಗೋಗ್ತಾನೆ. ಸೊ ಈ ಲೀಲೆಯಿಂದ ನಾವು ಏನು ತಿಳ್ಕೋಬೇಕು ಅಂದರೆ, ರಾಮನ ನಾಮ ಮತ್ತು ಕೃಷ್ಣನ ನಾಮ ಸಾಧಾರಣವಾದ ನಾಮ ಅಲ್ಲ, ಅದು ಅತ್ಯಂತ ಶಕ್ತಿಯುತವಾದ ನಾಮ. ಆ ರಾಮನಾಮ ಜಪ ಮಾಡೋದ್ರಿಂದ, ಕೃಷ್ಣನ ನಾಮ ಜಪ ಮಾಡೋದ್ರಿಂದ ನಾವು ಭವಸಾಗರವನ್ನು ದಾಟ್ಬೋದು. ಭವಸಾಗರ ಎಷ್ಟು ಅಮಿತವಾದಂತಹ, ಮಿತಿ ಇಲ್ದಿರೋವಂಥ ಒಂದು ಸಾಗರ ಅಂದರೆ, ಭವಸಾಗರ ಅಂದರೆ ಸಂಸಾರ ಸಾಗರ, ಜನ್ಮ ಮೃತ್ಯುವಿನ ಸಾಗರ. ಭೌತಿಕ ಸಾಗರವನ್ನು ನಾವು ಅಳತೆ ಮಾಡ್ಬೋದು, ಆದರೆ ಈ ಭವಸಾಗರವನ್ನು ಅಳತೆ ಮಾಡಲಿಕ್ಕೆ ಆಗೋದಿಲ್ಲ, ಅದರಲ್ಲಿ ನಾವೆಲ್ಲ ಮುಳುಗೋಗ್ತಾ ಇದ್ದೀವಿ. ಈ ಒಂದು ಭವಸಾಗರ ಕೂಡ ದಾಟಿ ನಾವು ಹೋಗ್ಬೋದು ಅಂತ ಶಾಸ್ತ್ರ ಹೇಳುತ್ತೆ. ಭಾಗವತದಲ್ಲಿ ಹೇಳಲಾಗಿದೆ, ಸಮಾಶ್ರಿತಾಯೇ ಪದಪಲ್ಲವ ಪ್ಲವಂ ಮಹತ್ಪದಂ ಪುಣ್ಯ ಯಶೋ ಮುರಾರೇರ್ ಭವಾಂಬುದಿರ್ ವತ್ಸ ಪದಂ. ಅಂದರೆ ಭವಾಂಬುದಿ, ಭವಸಾಗರ ಎಷ್ಟು ಚಿಕ್ಕದಾಗತ್ತೆ ಅಂದರೆ, ಒಂದು ಪುಟ್ಟ ಕರುವಿನ ಹೆಜ್ಜೆಯಲ್ಲಿ ಎಷ್ಟು ನೀರು ಇಟ್ಕೋಬೋದು ಅಷ್ಟು ಚಿಕ್ಕದಾಗ್ಬಿಡುತ್ತೆ, ಅದನ್ನು ಯಾರು ಬೇಕಾದರೂ ದಾಟಿ ಹೋಗ್ಬೋದು. ಸೊ ಕೃಷ್ಣನಾಮ ಮತ್ತು ರಾಮನಾಮ ಜಪ ಮಾಡಬೇಕಾದ್ರೆ ಎರಡು ಅಂಶಗಳನ್ನು ನಾವು ಗಮನ ಇಟ್ಕೋಬೇಕು. ಒಂದು, ಆ ನಾಮದ ಮೇಲೆ ನಂಬಿಕೆ ಇರಬೇಕು. ಇದು ಕೃಷ್ಣನ ನಾಮ, ಕೃಷ್ಣನಿಗೂ ಕೃಷ್ಣನ ನಾಮಕ್ಕೂ ವ್ಯತ್ಯಾಸ ಇಲ್ಲ, ರಾಮನಿಗೂ ರಾಮನ ನಾಮಕ್ಕೂ ವ್ಯತ್ಯಾಸ ಇಲ್ಲ, ಅದು ತುಂಬ ಶಕ್ತಿಯುತವಾದ ನಾಮ. ಆಮೇಲೆ ಭಕ್ತಿಯಿಂದ ನಾವು ಕೃಷ್ಣನಾಮ ಮತ್ತು ರಾಮನ ನಾಮವನ್ನು ಜಪ ಮಾಡಬೇಕು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಧನ್ಯವಾದಗಳು. ಹರೇ ಕೃಷ್ಣ.